ಹಾಯ್ ಫ್ರೆಂಡ್ಸ್, ನಾನು ಮಾಡುತ್ತಿರುವ ಅಡುಗೆಗಳು ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ಅಡುಗೆಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿರಿ. ಪಲಾವ್ ಅಥವಾ ಬಟಾಣಿ ಬಾತ್ ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊಳ್ತಾರೆ. ಅದು ಸೊ ಕುಕ್ಕರ್ಗೆ ಆಲ್ರೆಡಿ ಒಂದು 2 ಚಮಚದಷ್ಟು ಆಯಿಲ್ ಹಾಕಿದ್ದೀನಿ, ಹಾಗೆ 1 ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾರೆ. ಸ್ವಲ್ಪ 1 ಟೀ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಫ್ರೈ ಆಗ್ತಾ ಇದ್ದಾಗಲೇ ಇಲ್ಲಿ ನಾನು 1-2 ಏಲಕ್ಕಿ, ಹಾಗೆ 1 ಕಪ್ಪು ಏಲಕ್ಕಿ, 1-4 ಕಾಳು ಮೆಣಸು, 1 ಚಕ್ಕೆ, 1-2 ಲವಂಗ, 1 ಸ್ವಲ್ಪ ಜಾಪತ್ರೆ ತೊಗೊಂಡಿದ್ದೀನಿ, ಅದು ಸಹ ಹಾಕ್ಕೊಳ್ತೇನೆ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಸ್ವಲ್ಪ ಕ್ಯಾಶ್ಯೂ ನಟ್ ಅದು ಸಹ ಹುರ್ಕೊಳ್ಳೋಣ. ಕ್ಯಾಶ್ಯೂ ನಟ್ ಫ್ರೈ ಆಗ್ತಾ ಇದ್ದಾಗಲೇ 1 ದೊಡ್ಡ ಈರುಳ್ಳಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಇದು ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಾಗಲೇ ನಾನು 1 ಕಪ್ಪಿನಷ್ಟು ಅಕ್ಕಿಗೆ 4-5 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ ನೀವು ಖಾರಕ್ಕೆ ಎಷ್ಟು ಬೇಕು ಹಾಕ್ಕೊಳ್ಬೋದು. ಹಾಗೆ 1 ಸ್ವಲ್ಪ 1/2 ಕಪ್ಪಿನಷ್ಟು ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡಿರೋವಂಥದ್ದು. ಇಲ್ಲಿ ಮೆಂತ್ಯ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು, ಅಥವಾ ಪುದೀನ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು. ಸೊ ಎರಡೂ ಇಲ್ಲ ಅಂದರೆ ಬರೀ ಬಟಾಣಿ ಹಾಕಿ ಸಹ ಮಾಡ್ಕೊಳ್ಬೋದು. ಸೊ ಇದು ಸಹ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಜೊತೆಗೆ ಇದು ಫ್ರೈ ಆಗುತ್ತೆ. ಹಾಗೆ ನೋಡಿ, ಇಲ್ಲಿ ನಾನು 1 ಟೀ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಪೇಸ್ಟ್ ಇಲ್ಲ ಅಂದರೆ ಸಣ್ಣದಾಗಿ ಶುಂಠಿ ಆಗಿ ಬೆಳ್ಳುಳ್ಳಿನ ಹಚ್ಚಿ ಸಹ ಸಣ್ಣ ಸಣ್ಣ ಪೀಸ್ ಮಾಡಿ ಸಹ ಹಾಕ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿಗೆ ಸ್ವಲ್ಪ ರಾಸ್ ಮೇಲೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ತುಂಬ ತುಂಬ ಫಾಸ್ಟಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ಇದು. ಸೊ ಲಂಚ್ ಬಾಕ್ಸ್ಗೆ ತುಂಬ ಸೂಟ್ ಆಗುತ್ತೆ, ಬೇಗ ದಿಢೀರಾಗಿ ಮಾಡ್ಕೊಳ್ಳೋವಂಥದ್ದಲ್ಲ ಇದು. ಹಾಗೆ ತಿನ್ಬೋದು, ಸೇಮ್ ಕೇಸ್ ಇಲ್ಲ ಅಂದರೆ ಚಟ್ನಿ ಅಥವಾ ರಾಯ್ತ ಯಾವುದಾದ್ರೂ ಮಾಡ್ಕೊಳ್ಬೋದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಸಹ ಫ್ರೈ ಮಾಡ್ಕೊಂಡಿದ್ದೀನಿ 2 ಮಿನಿಟ್ಸ್. ಅದಾದ ನಂತರ 1 ಕಪ್ಪಿನಷ್ಟು, 1/4 ಇಂದ 1/4 ಕಪ್ ಅಥವಾ 1 ಕಪ್ ಆದರೂ ನಡೆಯುತ್ತೆ, ಹಸಿ ಬಟಾಣಿ ಸೊಪ್ಪನ್ನ ಒಂದ್ಸಲ ರೀತಿಯೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಿದ್ರೆ 1/4 ಟೀ ಚಮಚ ಗರಂ ಮಸಾಲ ಬೇಕಾದ್ರೆ ಹಾಕ್ಕೊಡ್ಬೋದು, ಫ್ಲೇವರ್ ಇಷ್ಟ ಇದ್ರೆ, ಇಲ್ಲ ಅಂದ್ರೆ ಹೀಗೆ ಮಾಡ್ಕೊಂಡ್ರೆ ನಡೆಯುತ್ತೆ. ಇಲ್ಲಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಆಲ್ರೆಡಿ ನಾನು ಮೊದಲೇ 1 ಅವರಿಂದ ರೈಸ್ ನೆನೆ ಇಟ್ಕೊಂಡಿದ್ದೆ. ಮಾಮೂಲು ನೀವು ಯಾವ ರೈಸ್ ಯೂಸ್ ಮಾಡ್ತೀರೋ ಅದು, ಸೋನಾ ಮಸೂರಿ ಇದ್ರೆ ಸೋನಾ ಮಸೂರಿ ಅಥವಾ ಬಾಸುಮತಿ ಅಕ್ಕಿ ಯಾವುದಾದ್ರೂ ಆಗುತ್ತೆ. ಈಗ ನೆನೆ ಇಟ್ಕೊಂಡಿರೋ ಅಕ್ಕಿಯಿಂದ ನೀರು ತೆಗೆದು ಇಲ್ಲಿಗೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ನಾನು ಹಾಗೆ ಮಿಕ್ಸ್ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಅಕ್ಕಿ ನೆನೆ ಇಟ್ಕೊಂಡಿದ್ದೀನಿ, ಅದೇ ನೀರು ಯೂಸ್ ಮಾಡ್ತೀನಿ. ಸೊ ಮಾಮೂಲು 1 ಕ್ಕೆ 2 ನೀರಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ತುಂಬ ಬೇಗ 1-10 ನಿಮಿಷದಲ್ಲೆಲ್ಲ ಝಟ್ಪಟ್ ಅಂತ ಮಾಡ್ಕೊಳ್ಳೋ ಅಂತ ಬಾತ್ ಇದು. ಏನು ತೀರ ತುಂಬ ಏನು ಕೆಲಸ ಇರೋದಿಲ್ಲ ಇಲ್ಲಿ. ಸೊ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೊನೆಯದಾಗಿ ಸ್ವಲ್ಪ ನಿಂಬೆಹಣ್ಣು ರಸ ಇಟ್ಕೊಳ್ತೀನಿ, 1 ಟೀ ಚಮಚದಷ್ಟು ಇಟ್ಕೊಂಡ್ರೆ ಸಾಕಾಗುತ್ತೆ. ಸೊ ಎಲ್ಲ ಆಗಿದೆ ನೋಡಿದ್ರಲ್ಲ, ತುಂಬ ಫಾಸ್ಟಾಗಿ ಮಾಡ್ಕೊಳ್ಳೋ ಅಂಥದ್ದು ಇದು.
ಈಗ ಮಿಕ್ಸ್ ಮಾಡಿದ ನಂತರ ಲೈಟ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ಶೀಟಿಗೆ ಕೂಗಿಸ್ಕೊಳ್ತೀನಿ. ಇಲ್ಲೀಗ ನಾನು ಎರಡು ಶೀಟಿಗಳನ್ನ ಕೂಗಿಸ್ಕೊಂಡು ಕೂಲ್ ಡೌನ್ ಆಗಿದೆ, ಕೂಲ್ ಆಗಿದೆ. ಸೊ ಇಲ್ಲೀಗ ಕ್ಲೀನಾಗಿಲ್ಲ ಆಗಿದೆ, ಇದನ್ನೀಗ ಸರ್ವ್ ಮಾಡ್ಕೊಳ್ತೀನಿ. ಪುದೀನ ಪಲಾವ್ಗೆ ಒಂದು ಮಸಾಲ ಬೇಕಾಗತ್ತೆ. ಈಗ ಅದನ್ನು ಮಾಡ್ಕೊಳ್ಳೋಕೆ ಒಂದು ಜಾರ್ಗೆ ಇಲ್ಲಿ ಒಂದೆರಡು ಚಮಚದಷ್ಟು ಕಾಯಿ ತುರಿ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಒಂದೆರಡು ಮೂರು ಪೀಸ್, ಹಾಗೆ ಒಂದು ಐದಾರು ಪೀಸ್ ಬೆಳ್ಳುಳ್ಳಿ, ಒಂಚೂರು ಒಂದು ಇಂಚಿನಷ್ಟು ಶುಂಠಿ, ಹಾಗೆ ಒಂದು ನಾಲ್ಕು ಹಸಿಮೆಣಸಿನಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ಗೆ ನಾಲ್ಕು ಹಸಿಮೆಣಸಿನಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಪೀಸ್ ಚಕ್ಕೆ, ಒಂದು ಸ್ವಲ್ಪ ಒಂದು ನಾಲ್ಕು ಲವಂಗ. ಪುದೀನ ಪಲಾವ್ ಆದ್ದರಿಂದ ಸೊ ಜಾಸ್ತಿ ಕ್ವಾಂಟಿಟಿ, ಒಂದು ಫುಲ್ಲು ಒಂದು ಇಡೀ ಫುಲ್ಲು ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಪುದೀನ ಪಲಾವಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದೆರಡು ಚಮಚದಷ್ಟು ಆಯಿಲು, ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ತೀನಿ. ಈಗ ಎಣ್ಣೆ ಮತ್ತು ತುಪ್ಪ ಕಾದಿದೆ, ಅದಕ್ಕೆ ಒಂದೆರಡು ಪಲಾವ್ ಎಲೆ, ಒಂದೆರಡು ಏಲಕ್ಕಿ. ಸೊ ನಾನು ರುಬ್ಕೊಳ್ಳೋಕ್ಕೂ ಚಕ್ಕೆ ಹಾಕಿದೆ, ಇಲ್ಲೊಂದು ಸಣ್ಣ ಪೀಸಷ್ಟು ಚಕ್ಕೆ, ಸ್ವಲ್ಪ ಸೋಂಪು, ಒಂದೆರಡು ಲವಂಗ. ಸೊ ಅದರದೊಳ್ಳೆ ಘಮ ಬಂದ ನಂತರ ಇಲ್ಲಿ ಈರುಳ್ಳಿ ಸೇರಿಸ್ಕೊಳ್ತೀನಿ. ಈರುಳ್ಳಿನ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಫ್ರೈ ಆಗಿದೆ. ಈಗ ಇಲ್ಲಿ ನಾನು ಸ್ವಲ್ಪ ಬಟಾಣಿ, ಬೀನ್ಸ್ ಹಾಗೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇದೊಂದೆರಡು ನಿಮಿಷ ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿರ್ತೀನಲ್ಲ ಮಸಾಲ, ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಇದು ಉರಿತಾ ಇದ್ದಾಗಲೇ ಒಂದು ಟೊಮ್ಯಾಟೊ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಅದನ್ನು ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ನಾನು ಒಂದು ಗಂಟೆ ಮುಂಚೆನೆ ರೈಸ್ನ ನೆನೆ ಇಟ್ಟಿರ್ತೀನಿ. ಅರ್ಧ ಗಂಟೆ 30 ನಿಮಿಷ ಅಥವಾ 1 ಅವರ್ ನೆನೆ ಇಟ್ಟರೆ ಚೆನ್ನಾಗಾಗುತ್ತೆ. ನೆನೆ ಇಟ್ಟು ನೀರೆಲ್ಲ ಬಸ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೀಗ ಇಲ್ಲಿ ನಿಮಗೆ ಹಸಿ ವಾಸನೆಲ್ಲ ಹೋಗಿದೆ ಅನಿಸಿದ್ಮೇಲೆ ಅಕ್ಕಿನ ಹಾಕ್ಕೊಂಡ್ರೆ ಆಗುತ್ತೆ. ಮಸಾಲ ಸಹ ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಎಲ್ಲ ಫ್ರೈ ಆಗಿ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇಲ್ಲಿ ನಾನು ರೈಸ್ ಆ್ಯಡ್ ಮಾಡ್ಕೊಳ್ತೀನಿ. ಅದಾದ ನಂತರ ನಾನು ರೈಸ್ ನೆನೆ ಇಟ್ಟಿದ್ದೆನಲ್ಲ ಅದೇ ನೀರನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀರು ಸಹ ಹಾಕ್ಕೊಳ್ತೀನಿ. ಫೈನಲ್ಲಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಸೊ ಪುದೀನ ಹಾಕಿದ್ರಿಂದ ಒಳ್ಳೆ ಕಲರ್ ಬಂದಿರುತ್ತೆ. ಪುದೀನ ಪಾತ್ರೆ ಇರ್ಬೋದು, ಪುದೀನ ಪಲಾವೇ ಇಲ್ಲ. ಸೊ ಫುಲ್ಲು ಗ್ರೀನಾಗಿ
ಚೆನ್ನಾಗಿ ಕಾಣ್ತಾ ಇದೆ. ಈಗ ಒಂದಿಷ್ಟು ಕ್ಲೋಸ್ ಮಾಡಿಕೊಂಡು ಎರಡರಿಂದ ಮೂರು ಶೀಟಿ ಕೂಗಿಸ್ಕೊಳ್ತೀವಿ. ಮೂರು ಶೀಟಿ ಕೂಗಿಸ್ಕೊಂಡು ಮೂರು ಶೀಟಿ ಕೂಗಿಸಿದ್ದೆ, ಈಗ ಕೂಲ್ ಡೌನ್ ಆಗಿದೆ. ಸೊ ನೀಟಾಗೆಲ್ಲ ಹೊಂದ್ಕೊಂಡಿದೆ. ಇದನ್ನೀಗ ಸರ್ವ್ ಮಾಡ್ಕೊಳ್ತೀನಿ. ಏನಮ್ಮ ಟೊಮೆಟೊ ಬಾತ್ ಮಾಡೋದಕ್ಕೆ? ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ಕೊಳ್ತೀನಿ, ಝಟ್ಪಟ್ ಅಂತ ಲಂಚ್ ಬಾಕ್ಸ್ ರೆಸಿಪಿ ಎಲ್ಲ. ಸೊ ಝಟ್ಪಟ್ ಅಂತ ಮಾಡ್ಕೊಳ್ಳೋದಕ್ಕೋಸ್ಕರ ಸೊ ಒನ್ ಪಾಟ್ ರೆಸಿಪಿ ಅಂತ ಸಹ ನಾವು ಹೇಳ್ಬೋದು. ಒಂದೆರಡು ಚಮಚ ಆಯಿಲ್ಲು, ಹಾಗೆ ಒಂದು ಚಮಚ ತುಪ್ಪ ಹಾಕ್ಕೊಳ್ತೀನಿ. ಸೊ ತುಪ್ಪ ಮತ್ತು ಆಯಿಲ್ ಬಿಸಿ ಆದ ನಂತರ ಇಲ್ಲಿ ಮೂರು ಬೇ ಲೀವ್ಸ್ ಪಲಾವ್ ಎಲೆ, ಹಾಗೆ ಒಂದೆರಡು ಏಲಕ್ಕಿ, ಎರಡರಿಂದ ಮೂರು, ಒಂದು ಚಕ್ಕೆ, ಒಂದೆರಡು ಮೂರು ಲವಂಗ, ಹಾಗೆ ಸ್ವಲ್ಪ ಒಂದು ಅರ್ಧ ಟೀ ಚಮಚ ಸೋಂಪು ಹಾಕೊಳ್ತೀವಿ. ಸ್ವಲ್ಪ ಸ್ವಲ್ಪ ಎಲ್ಲ ಚಿಟಪಟ ಆದ ನಂತರ ಎರಡು ಈರುಳ್ಳಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಸ್ವಲ್ಪ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗಲೇ ಒಂದು ಮೂರು ಹಸಿಮೆಣಸಿನಕಾಯಿನ ನಾನು ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ. ಅದು ಸಹ ಸ್ವಲ್ಪ ಹೀಗೆ ಈರುಳ್ಳಿ ಜೊತೆ ಹುರ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಹಸಿಮೆಣಸಿನಕಾಯಿ ಫ್ರೈ ಆಗ್ತಾ ಇದ್ದಾಗಲೇ ಒಂದು ಒನ್ ಟೀ ಚಮಚದಷ್ಟು ಶುಂಠಿ ಬೆಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದು ಸಹ ಹೀಗೆ ಹುರ್ಕೊಳ್ಳೋಣ, ಅದು ಲಾಸ್ಟ್ ಮೇಲೆ ಹೋಗುತ್ತೆ. ಹಾಗೆ ಈರುಳ್ಳಿ ಸಹ ಇನ್ನೊಂದು ಸ್ವಲ್ಪ ಫ್ರೈ ಆಗ್ತಾ ಇರುತ್ತೆ. ನೀವು ಬೇಕಿದ್ರೆ ಹಸಿಮೆಣಸಿನಕಾಯಿ ಶುಂಠಿ ಬೆಳ್ಳಿ ಪೇಸ್ಟ್, ಶುಂಠಿ ಬೆಳ್ಳಿ ಪೇಸ್ಟ್ ಇಲ್ಲ ಅಂದರೆ ಒಂದು ಮೂರು ಹಸಿಮೆಣಸಿನಕಾಯಿ ಹಾಗೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಇಮ್ಮಿಡಿಯೇಟಾಗಿ ನೀವು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಈಗ ನೋಡಿ ಫ್ರೈ ಆಗ್ತಾ ಇದೆ. ಸೊ ಈಗ ಒಂದು ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗಲೇ ಒಂದು ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ. ಸೊ ಅದನ್ನು ಸಹ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಒಂದು ಸ್ಮಾಲ್ ಕಪ್ಪಿನಷ್ಟು ಹಸಿ ಬಟಾಣಿ ಅದು ಸಹ ಹಾಕ್ಕೊಳ್ತೀನಿ. ಬೇಕಿದ್ರೆ ನೀವು ಕ್ಯಾರೆಟ್ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನು ಬರೀ ಬಟಾಣಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪುದೀನ ಸೊಪ್ಪಾದಲು ಮೆಂತ್ಯ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು. ಇದೆಲ್ಲ ಫ್ರೈ ಆಗ್ತಾ ಇದೆ. ಸೊ ಇಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದ್ದಾಗಲೇ ನಾನು ಒಂದು ಟೀ ಚಮಚದಷ್ಟು ಅಚ್ಚಕಾರದ ಪುಡಿ, ಸೊ ಅಲ್ಲಿ ಹಸಿಮೆಣಸಿನಕಾಯಿ ಯೂಸ್ ಮಾಡಿರ್ತೀವಿ. ಸೊ ನೋಡಿ ನೀವು ಖಾರದ ಪುಡಿ ಹಾಕ್ಕೊಡ್ಬೋದು. ಹಾಗೆ ಒನ್ ಟೀ ಚಮಚ ಧನಿಯಾ ಪುಡಿ. ನಾನಿಲ್ಲಿ ಮೂರು ಟೊಮ್ಯಾಟೊ, ನಾನು 250 ಗ್ರಾಮ್ ಅಷ್ಟು ರೈಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಮೂರು ಟೊಮ್ಯಾಟೊ ಕಟ್ ಮಾಡಿಟ್ಟಿದ್ದೀನಿ. ಈಗ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇದೀಗ ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನಾನು ಟೊಮ್ಯಾಟೊ ಫ್ರೈ ಮಾಡ್ತಾ ಇದ್ದಾಗಲೇ ರುಚಿಗೆ ತಕ್ಕಂತಷ್ಟು ಉಪ್ಪು ಸಹ ಹಾಕ್ಕೊಳ್ತೀನಿ, ಹಾಗೆ ಟೊಮ್ಯಾಟೊ ಬೇಗ ಕುಕ್ ಆಗುತ್ತೆ. ಸೊ ನಾನು ಇಲ್ಲೇ ಉಪ್ಪು ಆ್ಯಡ್ ಮಾಡಿದ್ದೇನೆ. ಸೊ ಚೆನ್ನಾಗಿ ಟೊಮ್ಯಾಟೊ ಎಲ್ಲ ತುಂಬ ಸಾಫ್ಟಾಗಿ ಆಗಲಿ ಅದು ಅಲ್ಲಿವರೆಗೂ ಇದು ಒಂಚೂರು ಇದೊಂದು ಟೈಮ್ ತೊಗೊಳುತ್ತೆ ಅಷ್ಟೇ, ಒಂದು 5 ನಿಮಿಷ. ಸೊ ನಾನು ಮೊದಲೇ ಅಕ್ಕಿ ರೈಸ್ನ ನೆನೆ ಇಟ್ಕೊಂಡಿದ್ದೆ ಒಂದು 30 ನಿಮಿಷ. ನಾನು ಬಾಸುಮತಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ, 250 ಗ್ರಾಮ್ ಅಷ್ಟು. ಸೊ ಯಾರು ಬೇಕಾದರೂ ಆಗುತ್ತೆ, ಸೋನ ಮೊಸರಿ ಆದರೂ ಆಗುತ್ತೆ. ಸೊ ಒಂದು 1/2 ಗಂಟೆ ಮುಂಚೆ ನೆನೆ ಇಟ್ಟು ನೀರೆಲ್ಲ ತೆಗ್ದಿದ್ದೀನಿ. ಈಗ ಇಲ್ಲಿ ಚೆನ್ನಾಗಿ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗಿದೆ. ಸೊ ಟೊಮೆಟೊ ಬಾತ್ ಆದ್ದರಿಂದ ಮತ್ತು ಬಾಸುಮತಿ ಅಕ್ಕಿ ಆದ್ದರಿಂದ ನಾನು 1 ಕ್ಕೆ 1 ¼ ಅಷ್ಟು ನೀರು ಯೂಸ್ ಮಾಡ್ತಾ ಇದ್ದೀನಿ. ಮಾಮೂಲು ಅಕ್ಕಿ ಆದರೆ ನೀವು 1 to 2 ಸ್ವಲ್ಪ ಟೊಮೆಟೊ ಬಾತಿಗೆ ಸ್ವಲ್ಪ ನೀರು ಕಮ್ಮಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಟೊಮೆಟೊಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ನಾನು 1 ಕ್ಕೆ 1 ¾ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಸೇರಿಸ್ತೀನಿ ಈಗ. ನೀರು ಕುದಿ ಬಂದ ನಂತರ ಅಕ್ಕಿನ ಆ್ಯಡ್ ಮಾಡಿ, ರೈಸ್ನ ಆ್ಯಡ್ ಮಾಡಿ ಒಂದು 2 ಶೀಟಿಗೆ ಹೋಗ್ಸಿದ್ರೆ ಚಟ್ಪಟ ಅಂತ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ನೋಡಿ ಈಗ ನೀರು ಕುದಿಯೋಕೆ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಈಗ ನಾನು ನೆನೆ ಇಟ್ಕೊಂಡಿದ್ನಲ್ಲ ಅದು ರೈಸ್ನ ಆ್ಯಡ್ ಮಾಡ್ಕೊಳ್ತೀನಿ. ರೈಸ್ ಆ್ಯಡ್ ಆದಮೇಲೆ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 2 ರಿಂದ 3 ಶೀಟಿಗೆ ಉಗಿಸ್ಕೊಂಡ್ರೆ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಮೆಂತ್ಯ ಸೊಪ್ಪಿನ ಬಾತ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ 1 ಕಪ್ಪಿನಷ್ಟು ರೈಸ್ನ 30 ನಿಮಿಷದಿಂದ ನೆನೆ ಇಟ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಿನಷ್ಟು ಮೆಂತ್ಯ ಸೊಪ್ಪು ಕಟ್ ಮಾಡಿದ್ದೀನಿ. ಇಲ್ಲಿ ಒಂದು 7 ರಿಂದ 8 ಎಸಳು ಬೆಳ್ಳುಳ್ಳಿ ಜಸ್ಟ್ ಚಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಹಾಗೆ ಒಂದು ಟೊಮ್ಯಾಟೊ ಕಟ್ ಮಾಡಿದ್ದೀನಿ. ಸ್ವಲ್ಪ ಹಸಿ ಬಟಾಣಿ, ಇಲ್ಲಿ 1 tsp ಧನಿಯಾ ಪೌಡರ್, 1/2 tsp ಗರಂ ಮಸಾಲ. ಇಲ್ಲಿ ಮಸಾಲಾಗೆ ಸ್ವಲ್ಪ ಕಾಯಿತುರಿ, 1 to 5 tsp ಖಾರಕ್ಕೆ ಹಸಿಮೆಣಸಿನ್ಕಾಯಿ, ನಾನಿಲ್ಲಿ 1/5 ತೊಗೊಂಡಿದ್ದೀನಿ, ನೀವು ಖಾರದ ಪ್ರಮಾಣ ನೋಡಿ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 tsp ಜೀರಿಗೆ, 1/2 tsp ಅರಿಶಿನ ಬೇಕಾಗುತ್ತೆ, ಒಗ್ಗರಣೆಗೆ ಸ್ವಲ್ಪ ತುಪ್ಪ, ಎಣ್ಣೆ. ನಾನಿಲ್ಲಿ ಈಗ ಮಸಾಲ ತೋರಿಸಿದ್ದೀನಲ್ಲ ಇದನ್ನೆಲ್ಲ ಆ್ಯಡ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರಾಕಿ ಕೋರ್ಸಾಗಿ ನಾನು ಬ್ಲೆಂಡ್ ಮಾಡ್ಕೊಳ್ತೀನಿ. ತುಂಬ ಫೈನಾಗಿ ಬ್ಲೆಂಡ್ ಮಾಡೋದಿಲ್ಲ, ಜಸ್ಟ್ ಕೋರ್ಸಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ ನಾನು ಈಗ ಮಸಾಲ ರುಬ್ಬಿಟ್ಕೊಂಡಿದ್ದೀನಿ, ನಾನು ಫುಲ್ಲು ಫೈನಾಗಿ ಮಾಡಲಿಲ್ಲ, ತರತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಬಾತ್ ಒಗ್ಗರಣೆ ಹಾಕ್ಕೊಳ್ಳೋಣ. ಸಣ್ಣ ಕುಕ್ಕರ್ ಇಟ್ಟಿದ್ದೀನಿ, ಒಂದೆರಡು ಚಮಚ ಎಣ್ಣೆ, ಹಾಗೆ 1/2 ಚಮಚ ತುಪ್ಪ ಹಾಕ್ಕೊಳ್ತೀನಿ. ಕಟ್ ಮಾಡಿರೋಂಥ ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗ್ತಾ ಇದ್ದಾಗಲೇ ನಾನು ಜಜ್ಜಿಟ್ಟಿದ್ದೀನಲ್ಲ ಬೆಳ್ಳುಳ್ಳಿ, ಅದು ಸಹ ಹಾಕ್ಕೊಳ್ತೀನಿ. ಅದು ಹಾಗೆ ಈರುಳ್ಳಿ ಜೊತೆ ಫ್ರೈ ಆಗಲಿ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಹಂತದಲ್ಲಿ ನಾನು ಕಟ್ ಮಾಡಿಟ್ಟಿರೋಂಥ ಮೆಂತ್ಯ ಸೊಪ್ಪಿನ ಹಾಕ್ಕೊಳ್ತೀನಿ, ಹಾಗೆ ಬಟಾಣಿ ಸಹ ಇಲ್ಲೇ ಹಾಕ್ಕೊಳ್ತೀನಿ. ಮೆಂತ್ಯ ಸೊಪ್ಪು ಹಾಗೆ ಬಟಾಣಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ,
ಇಲ್ಲಿ ಈಗ ನಾನು ರುಬ್ಬಿಟ್ಟಿರೋವಂಥ ಮಸಾಲ ಆ್ಯಡ್ ಮಾಡ್ತೀನಿ. ಮಸಾಲ ಒಂದ್ಸಲ ಎಣ್ಣೆ ಚೆನ್ನಾಗಿ ಮುಚ್ಕೊಳ್ಳೋಣ. ಸೊ ಮಸಾಲ ಹುರಿತಾ ಇದ್ದಾಗಲೇ ಧನಿಯಾ ಪೌಡರ್ ಹಾಗೆ ಗರಂ ಮಸಾಲ ಸಹ ನಾನು ಇಲ್ಲೇ ಹಾಕ್ಕೊಳ್ತೇನೆ. ಇದು ಒಂದು ನಿಮಿಷ ಎಣ್ಣೆಲೆ ಈ ರೀತಿ ಹುರ್ಕೊಳ್ಳೋಣ. ಇಲ್ಲಿ ಒಂದು ನಿಮಿಷದಿಂದ ಮಸಾಲ ಚೆನ್ನಾಗಿ ಹುರ್ಕೊಂಡ ನಂತರ ಕಟ್ ಮಾಡಿರೋ ಒಂದು ಟೊಮ್ಯಾಟೋನ ಇಲ್ಲಿ ಹಾಕ್ಕೊಳ್ತೇನೆ. ಹಾಗೆ ರುಚಿಗೆ ತಕ್ಕನಷ್ಟು ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ. ಟೊಮ್ಯಾಟೊ ಸಹ ಸ್ವಲ್ಪ ಫ್ರೈ ಆಗಲಿ, ಹಾಗೆ ಮಸಾಲನೂ ಹಾಗೆ ಫ್ರೈ ಆಗ್ತಾ ಇರುತ್ತೆ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ನೋಡಿ ಇಲ್ಲಿ ಮಸಾಲೆಲ್ಲ ಎಣ್ಣೆ ಬರ್ತಾ ಇದೆ. ಸೊ ಮಸಾಲ ಚೆನ್ನಾಗಿ ಫ್ರೈ ಆಗಿದೆ, ಹಾಗೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿದೆ. ಇಲ್ಲಿ ಈಗ ನಾನು ನೀರು ಆ್ಯಡ್ ಮಾಡ್ಕೊಳ್ತೀನಿ. ನಾನು ಅದಕ್ಕೆ ನೆನೆ ರೈಸ್ ನೆನೆ ಇಟ್ಟಿದ್ನಲ್ಲ, ಅದೇ ನೀರು ಹಾಕ್ಕೊಳ್ತೀನಿ. ಸೊ ಒಂದಕ್ಕೆ ಎರಡು ನೀರು. ನೋಡಿ ನಿಮ್ಮ ಸೈಡಲ್ಲೆಲ್ಲ ಗೊತ್ತಾಗುತ್ತೆ. ಸೊ ಮಸಾಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಇಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೀಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನಾನು ನೆನೆ ಇಟ್ಟಿದ್ನಲ್ಲ ರೈಸ್, ಅದನ್ನೀಗ ಹಾಕ್ಕೊಳ್ತೀನಿ. ನಾನು ನೆನೆ ಇಟ್ಟಿದ್ದಂತ ರೈಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ರೈಸ್ನೆಲ್ಲ ಮಸಾಲ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಎರಡರಿಂದ ಮೂರು ಶೀಟಿ ಅಥವಾ ಫುಲ್ಲು ಫ್ಲೇಮ್ ಸಿಮ್ ಮಾಡಿ ಒಂದು 20 ಮಿನಿಟ್ಸ್ ಇದನ್ನು ಕುಕ್ ಹಾಕಿಡ್ಬೋದು. ಹೇಗಾದರೂ ಮಾಡ್ಬೋದು, ಎರಡರಿಂದ ಮೂರು ಶೀಟಿ ಕೂಗಿಸ್ಕೊಳ್ಬೋದು ಅಥವಾ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 20 ಮಿನಿಟ್ಸ್ ಹೀಗೆ ಕುಕ್ ಹಾಕಿಡ್ಬೋದು. ಈಗ ನಾನು ಇದನ್ನು 20 ಮಿನಿಟ್ಸಿಂದ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ನೋಡಿ ಇದು ನೀಟಾಗಿ ಕುಕ್ ಆಗಿದೆ, ಕ್ಲೀನಾಗಿ ಉದ್ರಾಗಿ ಬಾತ್ ಎಂತ್ಯ ಬಾತ್ ರೆಡಿ ಆಗಿದೆ.